ಇತ್ತೀಚೆಗೆ ಎಲ್ಲ ಬೆಳವಣಿಗೆಗಳು ತಾವು ಸೂಕ್ಷ್ಮವಾಗಿ ಗಮನಿಸಿದಿರಿ. ಉಪಮುಖ್ಯಮಂತ್ರಿಗಳಿಗೆ ನಾನು ಮೊದಲನೇ ಬಾರಿಗೆ ಭೇಟಿ ಆದೆ. ಭೇಟಿಯಾಗಿ ನಮ್ಮ ಕ್ಷೇತ್ರದಲ್ಲಿ ಕುಡಿಯುವ ನೀರಿಗೆ ಹೊಸದಾಗಿ ಬೋರ್ವೆಲ್ ಕೊರಿತಕ್ಕಾಗ್ತಾ ಇಲ್ಲ, ಗಾಡಿಯಲ್ಲಿ ನೀರು ಹೊಡಿತಕ್ಕಾಗ್ತಾ ಇಲ್ಲ, ಎಲ್ಲಿ ಬೋರ್ವೆಲ್ಸ್ ಇದೆ ಆ ಬೋರ್ವೆಲ್ಲಿ ರಿಪೇರಿ ಮಾಡ್ತಕ್ಕಂಥದ್ದು ಆಗ್ತಾ ಇಲ್ಲ, ಬಹಳ ಕಷ್ಟ ಆಗ್ತಾ ಇದೆ. 3 ತಿಂಗಳಿಂದ ಅಂತಕ್ಕಂಥದ್ದನ್ನ ಒಂದೇ ಸಾರಿ ನನ್ನ ಕ್ಷೇತ್ರಕ್ಕೆ ಬಂದಂಥ ಸಮಯದಲ್ಲಿ ಅವರಿಗೆ ಮನವಿಯನ್ನು ಮಾಡಿದೆ. ಇಮ್ಮಿಡಿಯೇಟ್ ಆಗಿ ತುಷಾರ್ ಅವರಿಗೆ ಸುಮಾರು 11 ಕೋಟಿ ಅನುದಾನವನ್ನು ಈ ಕ್ಷೇತ್ರಕ್ಕೆ ಬಿಡುಗಡೆ ಮಾಡಬೇಕು ಅಂತಕ್ಕಂಥದ್ದು. ಅದನ್ನೇ ನನ್ನ ಆಪಾದನೆ ಅನ್ನೋದಾದರೆ ನಾನು ಇಂಡಿವಿಜುವಲ್ಗೆ ನನ್ನ ಸ್ವಂತಕ್ಕೆ ಯಾವತ್ತೂ ಉಪಮುಖ್ಯಮಂತ್ರಿಗಳಾಗಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಲಿ ಅಂಗಲಾಚತಕ್ಕಂಥದ್ದು ಬೇಡಿಕೆ ನನ್ನಲ್ಲಿಲ್ಲ. ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ನಾನು ಹೋಗಿ ಅವ್ರನ್ನ ಕೇಳದೆ ಹೋಗಿದ್ರೆ ಅವರು 7 ಕೋಟಿ 63 ಲಕ್ಷ ಮೊದಲ ಇನ್ಸ್ಟಾಲ್ಮೆಂಟಲ್ಲಿ ಬಿಡುಗಡೆ ಮಾಡ್ತಾ ಇರಲಿಲ್ಲ. 2ನೇ ಇನ್ಸ್ಟಾಲ್ಮೆಂಟಲ್ಲೂ ಕೂಡ 2 ಕೋಟಿ 60 ಲಕ್ಷ ಅದನ್ನು ಮೊನ್ನೆನೇ ತಾನೇ ಕೊಟ್ಟು ಅದನ್ನು ಕೂಡ ಆದೇಶವನ್ನು ಕೊಟ್ಟಿದ್ದಾರೆ. ಆದೇಶ ಬರೀ ನಮ್ಮ ಕಾನ್ಸ್ಟಿಟ್ಯೂಯನ್ಸಿ ವಿಚಾರದಲ್ಲಿ ತಮಗೆಲ್ಲ ಗೊತ್ತು, ಬಂದಂಥ ಸಮಯದಲ್ಲಿ 3 ತಿಂಗಳಿಂದ ಸತತವಾಗಿ ಬೋರ್ವೆಲ್ ರಿಪೇರಿ ಆಗ್ತಾ ಇಲ್ಲ, ಇದಾಗ್ತಾ ಇಲ್ಲ, ಹಣ ಇಲ್ಲ. ಹಣವು ಕೇಳಿದ ಸರ್ಕಾರದಲ್ಲಿ ನಾನು ಶಾಸಕನಾಗಿ ಅದನ್ನೇ ದೊಡ್ಡ ಅಪಾದನೆ ಅನ್ನೋದಾದರೆ ಒಂದ್ಸಲ 100 ಸಾರಿ ಉಪಮುಖ್ಯಮಂತ್ರಿಗಳನ್ನು ಮುಖ್ಯಮಂತ್ರಿಗಳನ್ನು ನನ್ನ ಕಾನ್ಸ್ಟಿಟ್ಯೂಯನ್ಸಿ ವಿಚಾರವಾಗಿ ಯಾರು ಏನೇ ಮಾಡಲಿ ಅದನ್ನು ಭೇಟಿ ಮಾಡ್ತಕ್ಕಂಥದ್ದಕ್ಕೆ ನನ್ನ ಕ್ಷೇತ್ರ ಡೆವಲಪ್ಮೆಂಟ್ ಆಗಬೇಕು. ಕ್ಷೇತ್ರದ ಜನ ಏನೆಲ್ಲ ಕೇಳ್ತಿದ್ದೆ, ನಾನು ಕೇಳಿದ್ರೆ ನಾನು ಬೇಕಾದಷ್ಟು ಕೋವಿಡ್ ಇಲ್ಲ ಅಂತಂದಿದ್ರೆ ಈ ಕ್ಷೇತ್ರ ಯಾವುದೋ ಡೆವಲಪ್ಮೆಂಟ್ ಕೂಡ ನಾನು ಉಳಿಸ್ತಾ ಇರಲಿಲ್ಲ. 2 ವರ್ಷ ಕೋವಿಡ್ ಆದ್ದರಿಂದ ಈ ಕ್ಷೇತ್ರ ಡೆವಲಪ್ಮೆಂಟ್ ಮಾಡಲಿಕ್ಕೆ ಆಗಲಿಲ್ಲ. ಮಿಕ್ಕ ಎಲ್ಲವನ್ನು ಕೂಡ ಒಂದು ಸ್ಟೇಜ್ಗೆ ತಂದಿದ್ದೇವೆ. ಆದ್ದರಿಂದ ಕುಡಿಯುವ ನೀರಿಗೆ ಸಾಕಷ್ಟು ಈಗ ಅನುದಾನವನ್ನು ಕೊಟ್ಟಿದ್ದಾರೆ. ನಾಳೆಯಿಂದ ಟೆಂಡರ್ ಆಗ್ತದೆ, 3-4 ದಿವಸದಲ್ಲಿ ಅದನ್ನು ಫೈನಲ್ ಮಾಡಿ ಎಲ್ಲೆಲ್ಲಿ ಕೇಳಿದ್ದಾರೆ ಅಲ್ಲೆಲ್ಲವನ್ನು ಕೂಡ ಮಾಡ್ತಕ್ಕಂಥದ್ದಕ್ಕೆ ಕೂಡ ಚಾಲನೆಯನ್ನು ಮಾಡ್ತೇವೆ.